ಸುರಲೋಕದ ಸೌಂದರ್ಯ ಲಹರಿ ಈ ಚಂದಮನ ಕರಪಿಡಿದ ಕಲಾದರೆಯೋ ಅಮರ ಕಲಾಕೃತಿಯೋ ರಸಿಕರ ಮನವ ಸೊರೆಗೊಂಡ ಸುಂದರಾಂಗಿಣಿಯೋ ಕಲಾದೇವಿಯ ಕಲೆಯೇ ರೋಹಿಣ ರೋಹಿಣ ಕಲೆಯೇ ರೋಹಿಣ ಬಾರೆ ಕಲೆಯೇ ರೋಹಿಣ ಬಾರೆ ಬಾಳಂದವು ಆನಂದದೆ ಬಾಳಂದವು ಆನಂದದೆ ಕಾವ್ಯ ಸುಜಾತಾರೆ ಕಲೆಯೇ ರೋಹಿಣ ಬಾರೆ ಪಾಮರ ಕಂಪಲಿನಿಂದ ಕೋಗಿಲೆ ಮಧುರ ಗಾನವೋ ನಿನ್ನೊಲವೋ ಪಾಮರ ಕಂಪಲಿನಿಂದ ಕೋಗಿಲೆ ಮಧುರ ಗಾನವೋ ನಿನ್ನೊಲವೋ ನೀರಿನಿಂದ ಸವಿಗಾನ ಸುಖದಲ್ಲಿ ನೀರಿನಿಂದ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ನೀರಿನಿಂದ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡುತ್ತಲುವೆ ರಾಗದ ಲೀಲೆಯ ಗಾನ ತುಂಬಿನಿ ನಟನವಾಡುತ್ತಲುವೆ ಕೋಗಿಲೆ ನಿನ್ನ ರೋಹಿಣ ಕಂಡು ನಾಚಿತು ರೋಹಿಣಿ ಕೋಗಿಲೆ ನಿನ್ನ ಕಂಡು ನಾಚಿತು ಹಾಡಿ ನಿಂತ ನವಿಲೇ ಕಲೆಯೇ ರೋಹಿಣ ಬಾರೆ ಬಾಳಂದವು ಆನಂದವೇ ಬಾಳಂದವು ಆನಂದದಿ ಕಾವ್ಯ ಸುಜಾತಾರೆ ಕಲೆಯೇ ರೋಹಿಣ ಬಾರೆ ರೋಹಿಣ ಬಾರೆ ಸುಂದರಿ ಬಾರೆ ಪ್ರೇಯಸಿ ಬಾರೆ
ರೋಹಿಣ ಕೋಮಲೇಶನೇ ರೋಹಿಣ ಎನ್ನ ದೇವನೇ ಕೋಮಲೇಶನೇ ಎನ್ನ ದೇವನೇ ಹಾಡಿನ ಚೆಲುವಾ ಸುಧಾಕರ್ ದೇವ ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸ್ವಾಮಿ? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರ ಸೋಮೇರು ಪರ್ವತವು. ಈ ಘನ ಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರ ಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4 ದಿನಗಳಲ್ಲಿ ಈ ದರ್ಶನವನ್ನು ಮಾಡಬೇಕು. ದೇವ, ಇದೇಲಿವೆ ನನ್ನ ಸಹೋದರಿಯಾದ ಸತ್ಯ ಮನೋವಲಮನ ಕೈಲಾಸ ಮಂದಿರವು. ಹೌದು, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಇದ್ದಳು. ದೇವ, ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮನ್ನು ಕೈ ಹಿಡಿದ ನಾನಿರೇ ಸ್ವಾಮಿ ಭಾಗ್ಯಶಾಲಿ. ಈ ನುಡಿದ ನನ್ನ ಸಹೋದರಿಯರನ್ನು ಇಲ್ಲಿ ಬಿಟ್ಟು ಬಂದಿರಿ ಸ್ವಾಮಿ. ಅವರೇಕೆ ರೋಹಿಣ, ಅವರೇಕೆ ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲ ದೇವಿಯು ನೀನಲ್ಲವೇ ನನಗೆ ದಕ್ಷ ಸುತೆಯರಲ್ಲಿ ಮಿಗಿಲಾದ ರಾಣಿ. ನಾಪುರದಲ್ಲಿಡೋ ಚಂದ್ರಮ್ಮ ಪಿತನಾಲಯದಲ್ಲಿ ನುಡಿದ ನನ್ನ ತಂದೆಯ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು? ನನ್ನ ಕೈ ಹಿಡಿದ ಮೇಲೆ ನಾನು ಇಷ್ಟದಂತೆ ವರ್ತಿಸಬೇಕು ರೋಹಿಣ. ಬಾ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ಸ್ವಾಮಿ. ಈ ಚಂದ್ರಮನ ಪ್ರಿಯ ರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧ ಪರಿಮಳ ಚೆಲ್ಲುನಿ ಮನಕಾನಂದವ ನೀಡುಬಾ ಮನಕಾನಂದವ ನೀಡುಬಾ. ರೋಹಿಣ, ರೋಹಿಣ, ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಒಳಗಡೆ ಗಲಾಟೆ ಆಗ್ಬಿಡೋದ. ನೀವು ಬರ್ದೇವಾರ ಆಗಲ್ಲ, ಅರ್ಜೆಂಟ್ ಬರ್ಲೇಬೇಕು. ಗಲಾಟೆ ನಾಟಕ ನಡೀಬಿಡ್ತಾ ಇಲ್ಲ. ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಬಾಳಿನ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ.
ಕಂಡು ಕಮಲಗಳು ಮುಂಗುರುಳ ದುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗಲು ಬಣಲೋ ಈ ಕಂಡು ಕಮಲಗಳು ಮುಂಗುರುಳ ದುಂಬಿಗಳು ನಾಸಿಕವು ಸಂಪಿಗೆಯೋ ನೀನಗಲು ಬಣಲೋ ನಕ್ಷತ್ರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿಲ್ಲ ನಕ್ಷತ್ರ ರಾಣಿ ನಿನ್ನ ಅಂದವನ್ನು ವರ್ಣಿಸುತ್ತಿಲ್ಲ ನಿನ್ನಂದಕ್ಕೆ ಸೋತೆ ನಾನು ರೋಹಿಣ ಸ್ವಾಮಿ ರೋಹಿಣ ಪ್ರಿಯ ನಿನ್ನಂದಕ್ಕೆ ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಡಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನೋ ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ ಮಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸು ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆನಂದಿಸು ಪ್ರೀತಿಸು ಹೃದಯ ರಾಣೆ ರೋಹಿಣ ರೋಹಿಣ ಸ್ವಾಮಿ ನಿನ್ನಂದನ್ನು ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಸ್ವಾಮಿ ಕೈಲಾಸದಲ್ಲಿನ ಕಲ್ಲುಗಳು ಹೊಂಬಣ್ಣದ ಸೊಬಗನ್ನು ಧಿಕ್ಕರಿಸುತ್ತಿವೆ ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದ ಭಾವಿಲ್ಲ ರೋಹಿಣ ಹೌದು ಸ್ವಾಮಿ ಅಲ್ಲಿ ನೋಡು ನೋಡ್ತಿರ್ಬೇಕು ದೇವ. ಆ ಹಾವುಗಳು ಮುಂಗುಸೊಡನೆಗೆ ಸರಸವಾಡುತ್ತಿರುವು ಅಲ್ಲದೆ ಅತ್ತ ನೋಡು ರೋಹಿಣಿ ಸ್ವಾಮಿ ಇತ್ತ ದೇವ ಇತ್ತ ಆ ಸಿಂಹಗಳು ಮಧ್ಯಾಹ್ನ ಒಡನೆಗೆ ಕಲಿದಾಡುತ್ತಿರುವು ಹೌದು ಸ್ವಾಮಿ ಹೌದು ದೇವ ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಖಗಚಾರಗಳನ್ನು ಭಯಂಕರವಾದ ಗುಹೆಗಳಲ್ಲಿ ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುವ ಪಿಪೀಲ ಕೀಟಗಳು ನನ್ನ ಕಣ್ಣಿಗೆ ವಿಚಿತ್ರವಾಗಿ ತೋರುತ್ತಿತ್ತು ದೇವ ಇದು ವಿಚಿತ್ರವಲ್ಲ ದೇವಿ ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸ ಎಂದೇ ಕರೆಯುವರು ಹೌದು ದೇವ ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರ್ವವನ್ನು ಆ ಬೇರುಂಡು ಕೊಲ್ಲುತ್ತಿತ್ತೆ ಸರಿಗಮ ವದನಿ ಎಂಬ ಸಪ್ತ ಸ್ವರಕ್ಕೆ ಮರಡಾಗಿ ನಿಂತಿರುವ ಜಿಂಕೆಯನ್ನು ಆ ಬೇರುಂಡು ಕೊಲ್ಲುತ್ತಿತ್ತೇ ದೇವ ಇದ್ಯಾವ ವೈಚಿತ್ರವು ನಾ ಕಾಣು ದೇವ ಇದು ವಿಚಿತ್ರವಲ್ಲ ದೇವಿ ಇದು ವಿಕಾರವಾದ ಸ್ಥಳವಾದ್ದರಿಂದ ಇದನ್ನು ಕೈಲಾಸ ಕೈಲಾಸವೆಂದೇ ಕರೆಯುವರು ಈ ಶಿವಮಾಧುರ್ಯವನ್ನು ನೋಡಿದ ಈ ರೋಹಿಣಿಯ ದನಿಲು ಸ್ವಾಮಿ ಸರೋಜಮುಖಿ ಶಿವಪೀಠವನ್ನು ನೋಡಿದ್ದಾಯಿತು ಇನ್ನು
ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ಹಾಗೆ ಆಗಲಿ ಸ್ವಾಮಿ. ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ. ಓನಲ್ಲೇ ಏನು ಮೋಡಿ ಮಾಡಿದೆಯಲ್ಲಿ ನಿನ್ನ ನಗುವಲ್ಲೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ. ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಚಂದ್ರನಿಗೆ ಸಖಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಚಂದ್ರನಿಗೆ ಸಖಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಓಕಿಣಾ ಸ್ವಾಮಿ ಓಕಿಣಾ ಸ್ವಾಮಿ. ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ. ಗಮ ಗಮಿಸಿದೆ ಗಮಕಗಳು ಅಲ್ಲಿ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸಿವೆ ಗಮಕಗಳು ಅಲ್ಲಿ ನಿನ್ನ ನಡೆಯೊಳಗೆ, ನಲಿದಿವೆ ಸುಶೀಲಯ ಮಾತಗಳು ಅಲ್ಲೇ ನಿನ್ನ ಮಾತೊಳಗೆ. ನಲ್ಲಿದಿವೆ ಸುಶೀಲಯ ಪಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಸ್ವಾಮಿ ಏಕೆ ಇಷ್ಟೊಂದು ಅವಸರ? ಶಾಂತಿ ಶಾಂತಿ ಇರಬೇಕು ಮನುಷ್ಯನಿಗೆ. ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ. ಓನಲ್ಲೇ ಏನೋ ಓಡಿ ಮಾಡಿದೆಯಲ್ಲೇ ನಿನ್ನ ನಗುವಲ್ಲೇ. ಅಲ್ಲಿ ನೋಡಿ ಸ್ವಾಮಿ. ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಅನುರಾಗ ದೇವತೆಯೇ, ಕಣ್ಮಣ್ಣಿಯೇ ಪ್ರಿಯೆ ಕಣ್ಮಣ್ಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ.
ಪದ್ಮ ಸ್ವಾಮಿ ಶುಭ ವೇಳೆ ಬಂದಾಗಿತು ಆ ಪದ್ಮ ಶುಭ ಮೈತ್ರಿ ನಮಗಾಗಿತು ಶುಭ ವೇಳೆ ಬಂದಾಗಿತು ಪದ್ಮ ಶುಭ ಮೈತ್ರಿ ನಮಗಾಗಿತು ಮನದೊಳಗೆ ಮನ ಬೆಳಗಿತು ನಮ್ಮಾಸೆ ಕೈಗೂಡಿತು ಆ ಶುಭ ವೇಳೆ ಬಂದಾಗಿತು ದೇವ ದಿನಕರನ ಶುಭ ಸಿಂಚನ ಎಲ್ಲೆಲ್ಲೂ ದೇವ ದಿನಕರನ ಶುಭ ಸಿಂಚನ ಎಲ್ಲೆಲ್ಲೂ ವನ ಮಾತೆ ಆ ತೋರಣ ನಮ್ಮ ಜೀವನ ಉಲ್ಲಾಸ ಪೂರ್ಣ ಅರಸಿತು ನಮ್ಮ ಅರಸಿತು ನಮ್ಮನು ದೇವಕನ ಶುಭ ವೇಳೆ ಬಂದಾಗಿತು ಆ ಶುಭ ಮೈತ್ರಿ ನಮಗಾಗಿತು ಆ ಆಡಿದ್ದೀರಿ ಸಪ್ತಪತಿಯೋದವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾ ಬೆಸೆದ ಸಪ್ತಪತಿಯೋದವ ಆ ಬ್ರಹ್ಮ ನೀಡಿದ ನಮ್ಮಿಬ್ಬರನ್ನು ಒಂದಾಗಿ ತಾ ಬೆಸೆದ ಓ ಪ್ರಿಯಲಿ ಬಾರೆ ಆನಂದ ಓ ಸಗನೆ ನೀ ತಂದೆ ಆನಂದವಾ ಓ ಚೆಲುವೆ ನೀ ತಂದೆ ಆನಂದವಾ ಅರಸಿತು ಮಾನನ್ನ ಒಂದಾಗುವ ಶುಭ ವೇಳೆ ಬಂದಾಗಿತು ಆ ಶುಭ ಮೈತ್ರಿ ನಮಗಾಗಿತು ಮನದೊಳಗೆ ಮನ ಬೆಳಗಿತು ನಮ್ಮಾಸೆ ಕೈಗೂಡಿತು ಶುಭ ವೇಳೆ ಬಂದಾಗಿತು ಆ ಶುಭ ಮೈತ್ರಿ ನಮಗಾಗಿತು ಏಕೋ ಎಂದೋ ಜುಂಬೆಂದಿತು ತನುವು ಬೆಚ್ಚಗೆ ಮನವೇ ಏಕೋ ಕಾಣೆ ಎಂತ ಕಣ್ಣು ಸುಖವಾ ಕಾಣುವ ಏಕೋ ಪ್ರಾಣದೇವ ನೀನೇ ಎಲ್ಲ ಪ್ರಾಣಪತಿಯು ನೀನೇ ಪ್ರಾಣದೇವ ನೀನೇ ಎಲ್ಲ ಪ್ರಾಣಪತಿಯು ನೀನೇ ನಿಮ್ಮ ಹೃದಯದಲ್ಲಿ ನಿಂತು ರಾಗಿಸುವ ನಿಮ್ಮ ಹೃದಯದಲ್ಲಿ ನಿಂತು ಮನಮೋಹಕ ನೀವೇ ಸ್ವಾಮಿ ನನ್ನ ಮೇಲೆ ಕೋಪವೇ ಇಲ್ಲ ಬೇಸರವೇ ಖುಷಿ ಖುಷಿ ಮತ್ತೆ ನಗುವರಾಗಿ ಸ್ವಾಮಿ ನಗುತ್ತಿದಿರಲ್ಲ ಎಲ್ಲಿ ಹೀಗೆ ಪ್ರಿಯಾ ವೇ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣಕಾಂತ ಪ್ರಾಣಕಾಂತಿ ಹೃದಯ ಹಲ್ಲುಬಾ ಇದೇ ಉದ್ಗಿತಿ ಆ? ಆ ಅಣ್ಣ ಇದು
ಚಿತ್ತಾಕ್ಷಿ, ಜಗತ್ತಿನಲ್ಲಿ ಬ್ರಹ್ಮದೇವನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳನ್ನು ತಿಳಿದು ಅರಣ್ಯದಲ್ಲಿ ಔತಿಕೊಂಡಿರುವ ಪರಾರಿನ ಮಾಡಿದ ಗೊಂಬೆಯಂತೆ ನಿಮ್ಮಂತ ಬಹು ಸುಂದರಿಯಾದ ಪುತ್ರಿಯರನ್ನು ಈ ಜಗದೀಶ್ವರರಿಂದ ಪಡೆದನು. ಅವರುಗಳಲ್ಲಿ ನೀನೆಲ್ಲವೇ ಗಂಧರ್ವರಾಣಿ. ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾಂತವರು. ಆ ಕೋಗಿಲ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿದನೋ ಏನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿಯು ಕಾಣುತ್ತಿರುವುದು. ಅದರಲ್ಲಿ ದೇವ, ದಕ್ಷ ಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರಮನು ನನ್ನ ಇನ್ನುಳಿದ ಸಹೋದರ ಕರೆಸಿ ಆ ರೋಹಿಣಿ ಓರ್ವಳನ್ನೇ ಅತಿಯಾದ ಪ್ರೀತಿಯಿಂದ ಕಾಣುತ್ತಿರುವನಂತೆ. ಅದೇಕೆ ದೇವ? ಅವರಿಗಿಲ್ಲ ಪತಿ ಚಂದ್ರ ದೇವನ ಕರುಣೆ. ಚಂದ್ರ ಲೋಕದಲ್ಲಿ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸಲ ಪ್ರೇಮದೇವ. ಪತಿ ಪ್ರೇಮವಿಲ್ಲದ ಮಾನಿನಿಯರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂತಹ ಪತಿ ಕೈ ಹಿಡಿದ ಮಾನಿನಿಯ ಬಾಳು ಹಗಲು ವಾಸಿಗೆ ಸಿಲುಕಿದ ಉಲುಕದಂತೆಯೂ ಸೂರ್ಯ ರಶ್ಮಿಸಿದ ಕಣ್ಕಳದ ಕಪೋಲದಂತೆಯೂ ನಿರಾಂತಕವಾಗುವುದು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವ ಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರಾಂತಕವಾಗುವುದು ದೇವ. ಪದ್ಮ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಅದೆಲ್ಲ ಅವರವರ ಪೂರ್ವ ಕರ್ಮದ ವಿಶೇಷ ವಿಧಿಯಾಗಿರುವುದು. ಇದಕ್ಕೆಲ್ಲ ನನ್ನ ಸಹೋದರಿಯಾದ ಆ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿ ಆಗಿದ್ದರೆ ನನ್ನ ಕಷ್ಟಗಳನ್ನು ವಿಚಾರಿಸಿದ್ದಳು ಏನೋ. ದೊಡ್ಡ ರೋಗ. ಸೌಂದರ್ಯ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ, ನನ್ನ ವಾಣಿ ಸೇರೆ. ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ, ನನ್ನ ವಾಣಿ ಸೇರೆ. ನಿನಗೆ ವರಣಾದ ನಿನಗೆ ವಧುವಾದ ನೀ ನನಗೆ ವರಣಾದ ನಿನಗೆ ಒಂದೇ ಜೀವ ಎರಡು ದೇಶ ಎಂದು ನೀಡಿದೆ. ಸುಂದರ ಲೋಕದ ಸೌಂದರ್ಯ ಒಲಿದು ನೀ ಬಾರೆ, ನನ್ನ ಮನವಾಣಿ ಸೇರೆ. ಬಂಗಾರವೇ ತೆಗೆ ಬಂಗಾರವೇ ತೆಗೆ ನನ್ನೇ ಮನೆ ತೆಗೆ ನಿನ್ನೊಲವಿನ ಜೊತೆಯಾಗೆ. ಸಿಂಗಾರವೇ ತೆಗೆ ಬಂಗಾರವೇ ತೆಗೆ ನನ್ನೇ ಮನೆ ತೆಗೆ ನಿನ್ನೊಲವಿನ ಜೊತೆಯಾಗಿ. ನೀ ಆಡ ಮಾತಿನಲ್ಲಿ ಅತ್ಯಂತ ಸೊಗಸಿದೆಯೋ. ನೀಯಾಡ ಮಾತಿನಲ್ಲೇ ಅತ್ಯಂತ ಸೊಗಸಿದೆಯೋ. ಒಂದೇ ಜೀವ ಎರಡು ದೇಶ ಇಂದು ನೀಡಿರಿ. ಸುಂದರ ಲೋಕದ ಸೌಂದರ್ಯದ ಒಲಿದು ನೀ ಬಾರೆ, ನನ್ನ ಮನವಾಣಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನನ್ನೇ ಮನೆ ಗೆಳವೆ ನನ್ನೊಲವಿನ ಜೊತೆಯಾಗಿ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರದೆ ನನ್ನೇ ಮನೆ ಗೆಳವೆ ನನ್ನೊಲವಿನ ಜೊತೆಯಾಗಿ. ನೀ ಆಡ ಮಾತಿನಲ್ಲಿ ಅತ್ಯಂತ ಸೊಗಸಿದೆಯೋ. ಜ್ಞಾನ ಮಾತಿನಲ್ಲಿ ಅತ್ಯಂತ ಸೊಗಸಿದೆಯೋ. ಒಂದೇ ಜೀವ ಎರಡು ದೇಶ ಎಂದು ನೀಡಿರಿ. ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ, ನನ್ನ ಮನವಾಣಿ ಸೇರೆ. ನನ್ನ ಮನವಾಣಿ ಸೇರೆ.
ನಿನ್ನ ಸೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದಳು. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನೇ ತಾನು ಕಾಮಿಸಿಕೊಳ್ಳುವ ಮೂಢನಂಬಿಕೆಯು ಅಂತಹ ಪುರುಷರಿಗುಂಟು. ಅಂತಹ ಪದ ಕೇಳಿದ ಸ್ಥಿತಿಯು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಒತ್ತಡದಲ್ಲಿ ಭಯಂಕರವಾದ ಶಬ್ದವನ್ನು ಕೇಳಿ ಅಲೆದಾಡುವ ಕೂಡರಂತೆ ಸಂಸಾರ ಚಕ್ರದಲ್ಲಿ ಓಲಾಡುವರು ಸ್ವಾಮಿ. ಪದ್ಮ, ನಿನ್ನ ಮನಮರುಕವನ್ನು ಬಿಡು. ಇಂಥ ನಮ್ಮ ಪ್ರೇಮ ವಿಲಾಸಕ್ಕೆ ಮನಸ್ಸಿಗೆ ಲುತ ಲಾಪನವನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಇಲ್ಲಿ ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರು ರಾಜ ಹಂಸಗಳು ಆ ವನ ಮಧ್ಯ ಕೊಳದಲ್ಲಿ ಹೇಗೆ ಸಂತೋಷವಾಗಿ ನೆಲಿದಾಡುತ್ತಿರುವುದು. ಹಾಗೆ ನಾವು ವನ ಮಧ್ಯದಲ್ಲಿ ವಿರೋಧಿಸೋಣ. ಹಾಗೆ ಆಗಲಿ. ಗಾನ ಕೋಗಿಲೆ ನಿನಗೆ ಪದ್ಮ ಏನು ಹೇಳಲೆ, ಗಾಜಾನ ಕೋಗಿಲೆ ನಿನಗೆ ಏನು ನೀಡಲೆ ಪದ್ಮ. ಸ್ವಾಮಿ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಜಾನ ಕೋಗಿಲೆ ನಿನಗೆ ಏನು ನೀಡಲೆ, ರಾಜ ಸಾಮ್ರಾಟದ ರಾಣಿಯೋ ನೀನು, ರಾಜ ಸೌಂದರ್ಯದ ಆಭರಣವು ನೀನು, ಕುಣಿತಿದೆ ತಣಿಸಿದೆ ಆಡಿ ನಿಂತಿದೆ, ಕುಣಿತಿದೆ ತಣಿಸಿದೆ ಆಡಿ ನಿಂತಿದೆ, ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಪದ್ಮ. ನನ್ನ ಮನದಲ್ಲಿ ಕುಳಿದೆಯು ಮಗನ, ಆಗ ಜನಾದಕ್ಕೆ ನನ್ನ ಮನದಲ್ಲಿ ಕುಳಿದೆಯು ಮಗನ, ನಮ್ಮ ಈ ಪ್ರೇಮದ ತೊಟ್ಟಿಲಲ್ಲಿ ಹಾಡೋಣ ಉಯ್ಯಾಲೆ, ಗಾನ ಕೋಗಿಲೆ ನಿನಗೆ ಏನು ಹೇಳಲೆ. ಮನ್ಮದ ಬೀಸಿದೆ ಸುಮಪಾನ ಎದೆಯಲ್ಲಿ ತನನ ನದಿಗಾನ, ಬೀಸಿದೆ ಸುಮಪಾನ ಎದೆಯಲ್ಲಿ ತನನ ನದಿಗಾನ, ಆ ಗಜನಾದಕ್ಕೆ ನನ್ನ ಮನದಲ್ಲಿ ಕುಳಿದೆಯು ಮದನ, ಆ ಗಜನಾದಕ್ಕೆ ನನ್ನ ಮನದಲ್ಲಿ ಕುಳಿದೆಯು ಮದನ, ನಮ್ಮದ ತೊಟ್ಟಿಲಲ್ಲಿ ಹಾಡೋಣ ಉಯ್ಯಾಲೆ, ಗಾನ ಕೋಗಿಲೆ ನಿನಗೆ ಏನು ಹೇಳಲೆ, ಜಾನ ಕೋಗಿಲೆ ನಿನಗೆ ಏನು ಹೇಳಲೆ.
ರೋಹಿಣ, ಸುಂದರ, ಸುಂದರಿ, ಪ್ರಿಯತಮ, ಪ್ರಿಯತಮೆ, ಮಧುಮಾಸ ಚಂದ್ರಮ, ನೈವೇದ್ಯ ಪ್ರಿಯತಮೆ, ಚಂದ್ರಮಾ, ರೋಹಿಣ, ಚಂದ್ರಮಾ, ರೋಹಿಣ, ಚಂದ್ರಮಾ, ರೋಹಿಣ, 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 ಪ್ರಿಯ ರೋಹಿಣ, ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ. ಮಂದಹಾಸ ಬೀರುವ ಚಂದಿರವದನೆ, ಚಂದ್ರಲಾಚ ಎಲ್ಲಿದೆ ನೀ ಬರದೆ ಹಂಸಗಮನೆ. ಆಹಾ ಆಹಾ ಬಾರೆ ಬಾರೋ ಹೇಣ ಸೌಂದರ್ಯ ಸೌದಾಮಿನಿ. ಪ್ರಿಯ ಬಾರೆ ಬಾರೋ ಹೇಣ ಸೌಂದರ್ಯ ಸೌದಾಮಿನಿ. ಈ ಚಂದನ ಲೋಕದಲ್ಲಿ ಒಲವಿನ ಪರಿಮಳದಲ್ಲಿ ಈ ಪ್ರಿಯತಮನ ಮನದಲ್ಲಿ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವನ್ನು ನಿಜು ವಿರಾವತಣಿಸು ಸ್ವಾಮಿಸು. ಸ್ವಾಮಿ, ರೋಹಿಣ, ಪ್ರಾಣೇಶ್ವರ, ರೋಹಿಣಿ, ನನ್ನ ಮೇಲೆ ಎಷ್ಟೊಂದು ಆಸೆ ನಿಮಗೆ. ಪ್ರಿಯ ಬಾರೆ ಬಾರೋ ಹೇಣ ಮನದ ಮೋಹಿನಿಯ ಮಧುರ ಭಾಷಿಣಿಯ ನಲಿದು ಒಲಿದು ಬಾರೆ
ಚೆಲುವ ಚಂದ್ರಿಕೆ ಕಾವ್ಯ ಕನ್ನಿಕೆ ನನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಮಾಸಿನಿಯ ನಲಿದು ಒಲಿದು ಬಾರೆ ಚೆಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆ ನನ್ನ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಅರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ರೂಪ ರಾಶಿಯೇ ನೀ ಬಾ ಪ್ರೇಮ ಜ್ಯೋತಿಯೇ ರೂಪ ರಾಶಿಯೇ ಉಳಿಯಲಾರೆ ನಾನು ಜೊತೆಯಲ್ಲಿರದೆ ನೀನು ಉಳಿಯಲಾರೆ ನಾನು ಜೊತೆಯಲ್ಲಿರದೆ ನೀನು ಪ್ರೇಮದ ರಗಿಣಿ ಮುತ್ತಿನ ಮಣ್ಣಿ ಏಕೆ ಚಿಂತೆ ತಿನ್ನು ಪ್ರೇಮದ ರಗಿಣಿ ಮುತ್ತಿನ ಮಣಿ ಏಕೆ ಚಿಂತೆ ತಿನ್ನು ಪ್ರಿಯ ಬಾರೆ ಬಾರೋ ಈ ಸೌಂದರ್ಯ ಸೌದಾನಿ ಚಂದ್ರನ ಮನ ಗೆದ್ದ ಚಂದದ ತಾರೆ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯಲೆ ನಿಶೆ ತರುವ ಅಮೃತಧಾರೆ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯಲೆ ನಿಶೆ ತರುವ ಅಮೃತಧಾರೆ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯಲೆ ನಿಶೆ ತರುವ ಅಮೃತಧಾರೆ ನೀರೇ ಗಂಭೀರೆ ರಥಕಾರಧಾರೆ ನೀರೇ ಗಂಭೀರೆ ರಥಕಾರಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರೋ ದಿನ ಸೌಂದರ್ಯ ಸೌದಾವಿನಿ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಮನದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೀತಿಸು ಪ್ರಿಯ ಬಾರೆ ಬಾರೋಗಿನ ಪ್ರಿಯ ಬಾರೆ ಬಾರೋಗಿನ ಪ್ರಿಯ ಬಾರೆ ಬಾರೋಗಿನ ರೋಹಿಣ
ಸ್ವಾಮಿ ಅಲ್ಲಿ ನೋಡಿ. ನಿನ್ನ ಪ್ರೇಮರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವು ಹಣ್ಣಿನ ರಸದಂತೆ ಸುರಿಯುತ್ತಿರುವ ನಿನ್ನ ಪ್ರೇಮ ಗಾನ. ಅದಾವ ಗಾನ ರೋಹಿಣ, ನೀ ಪಾಡಿದ ಗಾನ. ಅದಾವಳು ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದನ ಗಾನವನ್ನು ಸ್ವಾಮಿ. ನೀನ್ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣೇನು ದೇವಿ. ಸಂಬಂಧವು ಅಸಂಬಂಧವು ಈ ಚಂದ್ರ ಲೋಕದ ಗತಿಯಾದರೇನು ಸ್ವಾಮಿ? ಇಲ್ಲ, ಈ ಕಲಾವಿದ, ಕಲಾ ರಸಿಕ, ಕಲಾ ಪ್ರೇಮಿಯಾದ ಈ ಚಂದ್ರಮನಿಗೆ ಯಾವ ಅಸಂಬಂಧಗಳು ಇಲ್ಲ. ದೇವ, ನನಗೊಂದು ಅಪಶಕನ ಉಂಟು ಸ್ವಾಮಿ. ಅಪಶಕುನ? ಆ ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ಗಣೇಶ್ವರ ಅಂತ ನಿನಗೆಲ್ಲಿಂದ ಬಂತು ಆ ಅಪಶಕುನ? ದೇವ, ಶುಭ ಅಶುಭಗಳು ಒಂದಾಗುವ ಕಾಲವನ್ನು ನಿರ್ಧರಿಸಲು ಯಾರಿಂದಲೂ ಸಾಧ್ಯವಿಲ್ಲ ಸ್ವಾಮಿ. ನನಗಾಗಿ ಭಯವಿಲ್ಲ ದೇವ. ನನ್ನ ಪತಿಗಾಗಿ ಮನನೊಯ್ಯುತ್ತಿರುವುದು. ಶಾಂತಳಾಗು ರೋಹಿಣ. ಶಾಂತಿಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರಲ್ಲಿ ಸ್ವಾಮಿ. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀನು ರಾಣಿಯಾದೆ? ದೇವ, ಅಲ್ಲದೆ ಹೇಳುವೆನು ಕೇಳು. ಕರ ಚೆಲುವೆ ದಕ್ಷಿಸುತ್ತೇನೆ ರೋಹಿಣ. ಸ್ವಾಮಿ, ಕರ ಚೆಲುವೆ ದಕ್ಷಿಸುತ್ತೇನೆ ಕರೈತಳಾದೆ ಈ ಚಂದ್ರಮನೆ ದಕ್ಷ ಲೋಕದಲ್ಲಿ. ಸುರಪತಿಯ ಮದ್ದಾನೆಯೇಕೆ ಸುರಪತಿಯ ಮದ್ದಾನೆಯೇಕೆ ವರಗಗನ ರಾಣಿ ನೀನೆಂದು ವರವನಿತ್ತೇನಾ ರಮಣಿ. ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗೆದ್ದ ಈ ಋಷಿಣಿಯು ಈ ಖಗೋಳ ಮಂಡಳದ ನಕ್ಷತ್ರಗಳಿಗೆ ರಾಣಿಯಾದಳು ಸ್ವಾಮಿ. ಹೌದು, ನೀನಾದೆ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗ ಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ ಜೀವ ಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನಾದೇವಿಯಂತೆ ಗಗನ ಮಾರ್ಗ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಇನ್ನುಳಿದ ನನ್ನ ಸಹೋದರರ ಗತಿಯೇನು ಸ್ವಾಮಿ? ಅವರುಗಳ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನ ಒಡಬಂದರಿಗೂ ಸಹ ನನ್ನಂತೆ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ರೋಹಿಣ, ಸ್ವಾಮಿ, ರೋಹಿಣ, ಪ್ರಾಣೇಶ್ವರ ಅಂತ ಅರ್ಪಣೆ ನಿನಗೆ ಅರ್ಪಣೆ. ಸ್ವಾಮಿ, ರೋಹಿಣಿ, ದೇವ, ರೋಹಿಣಿ, ಪ್ರಾಣನಾಥ, ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ.
ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರವಂತೆ ಕಣ್ಣ ಮಿಂಚು, ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳೆವಂತೆ ನಗೆಯ ಸಂಚು, ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಒಲಿವ ಗೆಜ್ಜೆನಾದ, ಬುದ್ಧಿಯು ಸ್ವರವು ಕಲಿತಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಬುದ್ಧಿಯು ಸ್ವರವು ಕಲಿತಿರಲು ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾದೆ, ಆ ಆಲಯ ದೇವತೆ ನೀನಾದೆ, ಆಲಯ ದೇವತೆ ನೀನಾದೆ. ಧೂಪ ದೀಪ ನಾದ ವೇದ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳಾರಾಧನೆ ಅರ್ಪಣೆ ನನಗೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ಒಳಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದುರೆ ಇಂದು ನಯನದಿಂದ ದೂರ ಪಡೆವೆನೆಂದು ತುಟಿಯ ಏನಸಾರ. ಭಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಭಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾದೆ, ಆ ಗೋಪುರ ಕಳಸವು ನಿನ್ನಾದೆ, ಆ ಗೋಪುರ ಕಳಸವು ನೀನಾದೆ. ಹೂವು ಹಣ್ಣು ಹೋಮ ಅವನ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ಸಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ, ಓ ಪ್ರಿಯೇ, ಓ ಪ್ರಿಯೇ. ರೋಮಾಂಚನಾದ ಈ ಸೆವಿಯ ಮೋದ,
ದೇವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರಕ್ತ ಖಚಿತವಾದ ರಥದ ಮೇಲೆ ಸಾವಿರಾರು ವಾಯುಗಳನ್ನು ಹಿಡಿದು ಪರಿಶೋಭಿಸುವ ರಥ ಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣ ಪತಿಗೆ ಕುಶಲವಲ್ಲದೆ ಮತ್ತೇನು ಮಾವ? ನಿಶಾಪತಿ ರಾಜೇಂದ್ರ, ನಿನ್ನ ಕುತರದ ಮೆಚ್ಚಿದನು ಈ ದಕ್ಷ ಬ್ರಹ್ಮ. ನೋಡಿದ ಜಲಬ್ರಹ್ಮ ದಂಪತಿಗಳ ಪ್ರೀತಿನೇವನ್ನು. ಚಂದ್ರದೇವರು ಎಷ್ಟಾದ್ರು ದಕ್ಷಪತಿ ಜಾಮಾತನಲ್ಲವೇ? ಅವನು ರೋಹಿಂದ ಕೂಡಿದ ಅವನ ಮಂದಿರವೇ ಪಾವನವಾಯಿತು. ಅವನು ಮಂದಮತಿ ಚಂದ್ರದೇವ, ನೀನಾದ್ರೆ ದಕ್ಷಪತಿ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆ ಯತೀಶಗಳಲ್ಲಿ ನೀವು ಮತ್ತು ಮೃಗದೇವರೊಬ್ಬರು ನನ್ನ ತಂದೆಯ ಯೋಗಕ್ಷೇಮವನ್ನು ಆರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣಿ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ಬನ್ನಿ, ಈ ರೋಹಿಣಿ ಆತಿಥ್ಯವನ್ನು ಸ್ವೀಕರಿಸಬೇಕಾಗಿ ನಿಮ್ಮಲ್ಲಿ ಬೇಡುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆಯೇ ರೋಹಿಣಿಯ ಮನೆ. ದಕ್ಷ ದೇವ, ನಿಮ್ಮ ಶ್ರುತಿಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸೂತ್ರಗಳ ಪ್ರೇಮವು ಅಪಾರವಾದ್ದು. ಅರಳಿರುವ ತಾವಳಿ ಸೆಳೆಯಲು ಜೇಂಕರಿಸಿ ಬರಿಸುವ ಪ್ರೇಮಿಕಗಳು ಮಿಗಿಲಾಗದು ನಿನ್ನ ಪ್ರೇಮ ರೋಹಿಣಿಯಲ್ಲಿ. ನೋಡಿಯ ಜಲಬ್ರಹ್ಮ ನನ್ನ ಜಾಮಾತ ಮಂದಿರವನ್ನು. ದಕ್ಷದೇವ, ನಿನ್ನ ಸುತೆಯ ಕಳಕಮ್ಮಿನಿಂದ ದಂಡನಾದನು ಚಂದ್ರನನು. ರೋಹಿಣಿಂದ ಕೂಡಿದ ಮಂದಿರವೇ ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ತ್ಯಾಗನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತಾ ಜನಕರಲ್ಲಿ ದಕ್ಷಪತಿ ಓರ್ವನ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿಯೇ, ನಮ್ಮ ಮನೆಗೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ, ಬರುವೆನು. ಸಂತೋಷದಿಂದ ಬರುವೆನು. ಚಂದ್ರಮ, ಎಲ್ಲಿರುವರು ನನ್ನ ಹೇಳಿದ ಪುತ್ರಿಯರು ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯೇ ಚಂದ್ರಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು.
ಚಂದ್ರಮ ಅಯ್ಯೋ ಹೀಗಾದ್ರೆ ಮಕ್ಕಳ ಹೀಗಾದ್ರೆ ಸಮುದ್ರ ಮಧ್ಯೆ ಸಿಲುಕಿದ ನಾವೆಯಂತೆ ನಮ್ಮ ಪರಿಭವ ನೋಡಲು ಬಂದಿರಾ? ಹೋರಿ ಭವ ಹೋರಿ ಭವ ಹೋರಿ ಭವ ದೇವರ ಸಾಧ್ಯವಾದ ಕಾಲ ಬಯಲು ತನ್ನ ದಕ್ಷ ಬಂಧಿಸಿರುವ ಈ ದಕ್ಷ ಜಾತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪದಿಂದ ಬಹುಮಂದಿ ಕುದುರೆ ಬರೆದು ದೇವಾದೇವತೆ ವಿವಾಹ ಮಾಡಿ ಅದೇ ನಾಯನೋ ಅಂತ ದಕ್ಷ ಜಾತಿಯರಿಗೆ ಪರಿಭವ ಪರಿಭವ ಪರಿಭವ. ನಾನೇ ನನ್ನ ಸಹೋದರರ ಬಗ್ಗೆ ಕಾರಣ ಇಲ್ಲವೋ ಹಿಡ ನಾನು ನಿನ್ನನ್ನು ಕೇಳಿಲ್ಲ, ನಿನ್ನ ಭಾಗದ ಪತಿನಿ ಕೇಳೇನು. ಏ ಚಂದ್ರಮ, ಇವರ್ಯಾರು ನಿನ್ನ ಕೂಡ ರೋಷ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಪವತಿ ರೇವತಿಯರು. ಏನು ನನ್ನ ಸುಜಾತ ರೇವತಿ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಯಾರಿಗೆ ಗೊತ್ತು ಯಾವ ಚಂದ್ರಮ ನಿನಗೋಸ್ಕರವಾಗಿ ಈ ದಕ್ಷಿಣ ಮುಂದೆ ಅರಸನು ಮಹೇಶ ಕಳಂಬ ಒಳಗೆ ಪಿಂಡಾರಸಿಂದ ನಿರ್ಮಿಸ ಕಲ್ಯಾಣ ಮಂಟಪವನ್ನು. ಅಲ್ಲ ಆಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ನಿಮ್ಮ ಪುತ್ರಿಯರನ್ನು ನೆಪ ಮಾತ್ರಕ್ಕೆ ಒರಿಸಿದೆನು. ಚಂದ್ರಮ ಅನ್ನ ಸುಜಾತರಿಗೆ ಸಮಾಧಾನ ಕಲ್ಪಿಸಿಕೊಡ್ಬೇಕು ಮುಂದೆ ಈ ದಕ್ಷಿಣ ಗಾಢವಾದ ಬರುತ್ತಿದ್ದೆ. ನಾನು ಮೀರಬಾರದು, ಮೀರಿದರೆ ದಿಗ್ದರ್ಶಕ ಸತ್ಯಂತೆ ಮಾಡಿ ದ್ರೋಹಿ ಕುಲ ವಿಘಾತ. ನೀನು ಮಾಡೋ ಪ್ರಯತ್ನಕ್ಕೆ ಶಿವಮಯ ಪ್ರಾಯಶ್ಚಿತ್ತ. ಸಿರಳಾಗು, ಸಂಜಯಾಗು. ಪತಿಯ ಅಪರಾಧವನ್ನು ಮನ್ನಿಸು ಜನಕ. ಕ್ಷಮಿಸು ಕೂರ್ತರೆ ಸಹೋದರ ಪ್ರೇಮಗತಿ ದೂರ ನಿಲ್ಲು. ಪತಿವಾಗು. ಅಪ್ಪ, ಪತಿಯ ಪ್ರೇಮಿ ಆಗಲಿ ವೈರಿ ಆಗಲಿ ಸತಿಗೆ ಪತಿಯೇ ಪರದೆಯೋ ಅಲ್ವೇ? ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸಿ ಅಪ್ಪ. ಅಯ್ಯೋ, ಎಲ್ಲವೂ ನನ್ನ ಬಾಕಿ ವಿರೋಧವಾಯಿತೆ. ಅಪ್ಪಾಜಿ, ನನಗಾಗಿ, ನನ್ನ ಪ್ರಿಯ ಸಹೋದರಿಗಾಗಿ, ನನ್ನ ಪತಿಯಾದ ಚಂದ್ರವನ ಪ್ರೇಮಕ್ಕಾಗಿ ಪತಿ ಭಿಕ್ಷೆ ದಾನವನ್ನು ಮಾಡು ಜನಕ, ಪತಿ ಭಿಕ್ಷೆ ದಾನವನ್ನು ಮಾಡು. ಡಾಕ್ಟರ್ ಶಾಂತನಾಗದೇವ, ನಿನ್ನ ಮಕ್ಕಳ ಮುಖಾಂತರ ನೋಡಿ ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುಧೇರಿಗೆ ಪರಿಹಾರವನ್ನು ಮಾಡು. ಪತಿದಾನ ಚಂದ್ರಮ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸಜ್ಜನಿಗೆ ವಂಚನೆಯನ್ನು ಮಾಡಿದ ಕಡುಬು ನಾನಿನ್ನ ಬಿಡಲಾರೆನು. ಸಜ್ಜನಿಗೆ ವಂಚನೆಯನ್ನು ಮಾಡಿದ ಕಡುಬು ನಾನಿನ್ನ ಬಿಡಲಾರೆನು. ಮನಸ್ಸಿರಿಯಲು ಬಡಿಯಲಿ ಕೊಲ್ಲುವೆನು ಸತಿ ವಂಚಕ,
ನಾನಿನ್ನ ಕೊಲ್ಲುವೆನು ಸತಿವಂತಕ. ಬಾಸಿಡಿಯಲು ಬಡಿಯಲಿ ಬಾಸಿಡಿಯಲು ಕಾರ್ ಮೋಡ ಕವಿಯಲಿ ನಾನಿನ್ನ ಬಿಡಲಾರೆನು. ಬಾಸಿಡಿಯಲು ಬಡಿಯಲಿ ಕಾರ್ ಮೋಡ ಕವಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಾರಿ ಎದುರಾಗಿ ಶಕ್ತಿಪಡು ಲಕ್ಷನು ಕೊಲ್ಲುವೆನು ಸತಿವಂತಕ. ನಾನಿನ್ನ ಕೊಲ್ಲುವೆನು ಸತಿವಂತಕ. ನಾನಿನ್ನ ಕೊಲ್ಲುವೆನು ಸತಿವಂತಕ. ಚಂದ್ರಮ ವರ್ಧಿಸಿದಂತೆ ದೇಶ ಸಾಧವಾದ ಕಾಲ ಪೈದನು ಮೀರ ದ್ರೋಹಿ ಷೋಡಶ ಕಾವಿನೆಂದು ಹೆಸರಂತ ನಿನ್ನ ಸೌಂದರ್ಯವು ಕೇವಲ ಓಯಿನಲ್ಲಿ ಬಿದ್ದಲಾಯಿತು. ಪ್ರೇಮವೇ ಪಡೆದ ನಿಮ್ಮಿಂದ ನಿನ್ನ ಪ್ರೇಮ ಶರೀರವು ಕಳಾಹಿಯವಾಗಲಿ. ಅಯ್ಯೋ ಕಾಣುತ್ತಿಲ್ವಲ್ಲ. ರೋಹಿಣಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಧಿಪತಿಯ ಶೃಂಗಾರವೇಣಿ ಅಧಿಪತಿಯ ಶೃಂಗಾರವೇಣಿ ಅಧಿಪತಿಯ ಶೃಂಗಾರವೇಣೆ ಅಯ್ಯಂತೆ ಅರಿದ ಬಾಯನ ಸುಖವಾಣೆ ಬಾಯನ್ನ ಸುಖವಾಣೆ ಬಾಯನ್ನ ಸುಖವಾಣೆ ಬಾಯನ ಸುಖವಾಣೆ ಬಾಯನ ಸುಖವಾಣೆ. ಅಯ್ಯೋ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ್ಮ, ನಿನ್ನ ಆಸಾಪಾಸಗಳೆಲ್ಲವೂ ಮರಿ ಮರಿ ಚಿಕ್ಕ ಜಲದಂತೆ ನಾಶವಾಗಿದೆ. ಬೊಂಬೆಯ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರನ್ನು ನೋಡಿದಗುವಂತೆ ನನ್ನನ್ನು ನೋಡಿದ ಗೊತ್ತು. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡುವ ಮಾತ್ರ ವಿಷಯಾನಂದ ಪ್ರೇಮ ಭರಿಸಲಾಗಿದ್ದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಂತಾದ ಮಣ್ಣಿನ ಬೊಂಬೆಯಂತಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರು ದುರ್ಗಂಧ ಬಳಿಯ ಹಸಿದೊಡನೆ ತೀಲ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡಿ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ ಕಳ ಪ್ರೇಮವನ್ನು ಬಯಸದಿರು ನೆನೆಸಿವನ ಪಾದಾರವನು ಚಂದ್ರಮಾ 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 ಆ
ನಮಃ ಸುರಗಂಧರ್ವರ ಶಿವಾಯ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನಮಃ ಶಿವಾಯ ಅವನೇ ಆ ಪರಮೇಶ್ವರನು. ಓಂ ನನಗಾದ ಪರಿಭವವನ್ನು ನೋಡಿ ನಗುತ್ತಿರುವವನು. ಚಂದ್ರಮ ನಗು ಪರಮೇಶ್ವರ. ಚಂದ್ರಮ ನಾಗಭೂಷಣನಾದ ನಿನ್ನನ್ನು ಮೊರೆ ಒಕ್ಕು ಬೇಡುವೆನು. ಹಾಗಲಾದರೂ ದಯ ಬಾರದೆ ಶಂಕರ, ದಯ ಬಾರದೆ. ನಗುತ್ತೇಕೋ ನಾಗಭೂಷಣನೇ. ನಗುತ್ತೇಕೋ ನಾಗಭೂಷಣನೇ. ಏನಾಗಾದಿ ಪರಿಭವವನ್ನು ನೋಡಿ ಏನಾಗಾದಿ ಪರಿಭವವನ್ನು ನೋಡಿ ನಗುತ್ತೀಯೇಕೋ ನಾಗಭೂಷಣನೇ. ಪತಿತ ಬಯಸುವ ಸತಿಯರ ಪ್ರೇಮವ ಪತಿತ ಬಯಸುವ ಸತಿಯರ ಪ್ರೇಮವ ಅರಸವೆಂದರಿಯದೆ ವಿರಸದಿದ ಕಪಟಿ. ಸರಸವೆಂದರಿಯದೆ ವಿರಸದಿದ ಪತನವೇ ಸಾಗಿದ ಪಾಲಿಸು ಪರಮೇತ, ಪಾಲಿಸು ಪರಮೇತ, ಪಾಲಿಸೋ ಪರಮೇತ. ನಗುತ್ತಿಯೇಕೋ ನಾಗಭೂಷಣನೇ.